ಇದು ಸುಬೋದಯದ ದಿವಸ ಆ ಇದು ಸುಬೋ ದಯದ ದಿವಸ ದದಿಸುದ ಕರರಿಂದ ಮೆರೆಯುದಿರೆ ಮಂಗಳ ನಿವಾಸ ಮಧುಬಣಿಗರನು ನೋಡುವೆನು ಮಧುಬಣಿಗರನು ನೋಡಿದೆನು ಆ ಮಧುಬಣಿಗರನು ನೋ ಮುದದಿಂದ ಬೆಳಗುತ್ತಿರೆ ಕಲ್ಯಾಣ ದಕ್ಷ ಲೋಕದಲ್ಲಿ ದಕ್ಷ ಬ್ರಹ್ಮ ದಕ್ಷ ಬ್ರಹ್ಮ ನಿನ್ನ ಸುತೇನ ಮನೋರಥ ಎಂಬ ತಂಗಾಳಿಯು ಕಲ್ಯಾಣ ಮಂಟಪದ ಸ್ವಸ್ತಿ ವಾಚಕವನ್ನೇ ಎಚ್ಚರಿಸುತ್ತಿರುವುದು. ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಗಳಾದ ನಿಮ್ಮ ದರ್ಶನದಿಂದ. ಅದುವಲ್ಲದೆ ಈ ನನ್ನ ಮಕ್ಕಳ ಕಲ್ಯಾಣ ಮಂಟಪವು ಪವಿತ್ರವಾಯಿತು ನಿಮ್ಮ ಆಗಮನದಿಂದ. ಇದು ನಿನ್ನ ಜನ್ಮ ದಕ್ಷ ದೇವ ವಿಶ್ವಕರ್ಮ ದೇವನು ಅನೇಕ ಚಿನ್ನದ ಗೊಂಬೆಗಳನ್ನು ಮಾಡಿ ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೇ ನಿನ್ನ ಪುತ್ರಿಯರ ಕಲ್ಯಾಣ ಮಂಟಪವು. ದೇವಶಿಲ್ಪಿಯು ಅನೇಕ ಮಂದಿ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಆ ನಿನ್ನ ಬಹುಮಂದಿ ಪುತ್ರಿಯರಿಗೆ ಅಲ್ಲಿ ಮಿಗಿಲಾಗಿ ಕುಳಿತಿರುವ ಶಿವಭಕ್ತ ಶಿಖಾಮಣಿಯರಾದ ದಧೀಚೇರಿ ಸಕಲ ಋಷಿ ವರ್ಗಗಳಿಂದ ಕೂಡಿದ ನಿನ್ನ ಸುತೇರ ಕಲ್ಯಾಣ ಮಂಟಪದ ವೈಭವ ನಾನು ಏನೆಂದು ಹೇಳಲಿ? ತೆಳುವೇಗ ದಕ್ಷ ಬ್ರಹ್ಮ ಆ ಮೂರು ಮೂರ್ತಿಗಳನ್ನು ಮುಂದಿಟ್ಟುಕೊಂಡು ನಿನ್ನ ಪುತ್ರಿಯರ ಕಲ್ಯಾಣವನ್ನು ನೆರವೇರಿಸು. ನೆರೆದರ ಈ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ, ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯವಲ್ಲವೇ? ಮುಂದುವರೆ ದಕ್ಷ ದೇವ, ಈ ನಿನ್ನ ಮುದ್ದು ಮಕ್ಕಳ ಕಾರ್ಯದಲ್ಲಿ ಕಳವೆತ್ತ ರಾಜ ಅಂಶ ನಿಯಮರಿಗಳಂತೆ ರಾರಾಜಿಸುತ್ತಿರುವ ಈ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಶುಭವಾಗಲಿ. ಸಂತೋಷ ಭರಿತನಾದನು ಒಟು ದೇವ. ಮಧುಬಣಿಗರನ್ನು ಮಾತನಾಡಿಸಲಿ. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವ ಪರಮೇಶ್ವರನು ಇವನಲ್ಲವೇ ನನ್ನ ಮುತ್ತು ಮಗಳಾದ ಸತಿಗೆ ಮಧುಬಣಿಗನಾಗಬೇಕು. ಇದಕ್ಕೆ ನಿಮ್ಮ ಅಭಿಪ್ರಾಯವೇನು ಭೃಗುದೇವ? ಅವನೇನು ಸರ್ವೇಶ್ವರನು ಅಥವಾ ಅವನು ನಿನಗೆ ಸಾಮಾತರು? ಒಂದು ವಿಷಯವು ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ, ರಾಜಸಾಧಿ ವೇದಗಳಿಗೆ ದೇವನಾಗಿ, ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ, ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ನೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿ ಶಾಂತಿಯಿಂದ ನೀ ನೋಡು ಭೃಗುದೇವ, ನನ್ನ ಸಕಲ ಕಾರ್ಯಗಳನ್ನು ಮಾಡುವಾಗ ನೀನಾಗಿರುವೆ ನನಗೆ ಕಾರಣಕರ್ತನಾದ ಅಮಾತ್ಯ. ನನ್ನ ಪಂಚಭೂತ ಕರ್ಮಾನುಬಂಧವನ್ನು ನುಗ್ಗುತ್ತಿ ಕಳೆವಾಗ ನೀನಾಗಿರುವೆ ನನಗೆ ಮೋಕ್ಷಾಧಿಪತಿ. ನೀನಲ್ಲದೆ ನನಗೆ ಮತ್ತಾರು ಹಿತೈಸಿಕೊಳ್ಳು ಗುರುದೇವ. ಆಲೋಚಿಸು ದಕ್ಷವೀರ,
ನಾನು ನಿನ್ನ ಹಿತೈಷಿಯಾದನು. ನಿನ್ನ ಅಂತರಂಗದ ಆಲೋಚನೆ ಅರಮನೆಯಲ್ಲಿ ಇದೀಗ ಈ ದಕ್ಷ ಮಂದಿರವು ಅನೇಕ ವೈಭವದ ಸಿರಿ ಆಗಿರುವುದು. ಅದಕ್ಕೆಲ್ಲವೇ ಗುರುದೇವ, ಮೂರು ಲೋಕವು ಬೆರಗಾಗುವಂತ ಈ ನನ್ನ ಮಕ್ಕಳ ಮಂಗಳ ಕಾರ್ಯವನ್ನು ನೀನಿಂತು ನೆರವೇರಿಸಬೇಕು. ನೆರವೇರಿಸು ನಿನ್ನ ಸುತೇರ ಕಲ್ಯಾಣವನ್ನು. ಘನಗಂಭೀರವಾದ ಸರತಿಯಂತೆ ಶಾಂತವಾದ ಪ್ರಶಾಂತವಾದ ನಿನ್ನ ಈ ಮಂದಿರದಲ್ಲಿ ಈ ಸಾಲ ನಿನ್ನ ಸುಪತ್ರಿಯರು. ಸಂತೋಷ ಭರಿತನಾದನು ಭೃಗುದೇವ. ಭಾ ಶಂಕರ, ಭಾ. ಈ ನನ್ನ ಕಲ್ಯಾಣ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ಇದಕ್ಕೆ ಸಮ್ಮತಿಸುವಿಯಾ ಸಾಂಬ ಶಿವ? ನನಗುಂಟು ದಕ್ಷ ಜಾತೇರ ಪ್ರೇಮ ಅದಾವ ಸುತ ನಿಲ್ಲುವಲ್ಲ ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಹವಳೆ ಹವಳೆ, ಆ ನನ್ನ ಕಿರಿಯ ಮಗಳು ಸತಿಯೆಂಬ ಸುರಸುಂದರಿ. ಸಂತೋಷವಾಯಿತೇ ಸಾಂಬ ಶಿವ? ಸತಿಗಾಗಿ ನಾ ಬಂದ ನಿನ್ನೆಲ್ಲ ಪ್ರೇಮ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನೆಯಿಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ, ಅಮರರ ತೇಜತಿ ಮೆರೆಯುವ ದಕ್ಷಪತಿ, ಅಮರರ ತೇಜತಿ ಮೆರೆಯುವ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ಅಮಿತ ಗುಣಮತಿಯೇ ನಿಪಸತಿ, ಅಮಿತ ಗುಣಮತಿಯೇ ನಿಪಸತಿ. ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿ ಆದಳ ನಿನ್ನ ಸತಿಯಮ್ಮ ಮಗಳು. ಇದನ್ನು ವಿವೇಕಿಸಿದನೆ ನೀನೇ ಭಾಗ್ಯಶಾಲಿ. ಧನ್ಯ ಧನ್ಯ ದೇವ ಧನ್ಯ. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೆ ಯಕ್ಷಾಧಿಪತಿ ದೇವನೇ. ಬ್ರಹ್ಮದೇವ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೆ ಯಕ್ಷಾಧಿಪತಿ ದೇವನೇ. ಅಕ್ಷ ಸುಮಾಲಗೆ ದಾಕ್ಷತೆಯಿಂದಲೇ ಅಕ್ಷ ಸುಮಾಲಗೆ ದಾಕ್ಷತೆಯಿಂದಲೇ ಸಂತತೆಯ ಸಂಭವಿಯ ಕರುಣಿಸಿ ಸಂತತೆಯ ಸಂಭವಿಯ ಕರುಣಿಸಿ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೆ ಯಕ್ಷಾಧಿಪತಿ ದೇವನೇ. ದಕ್ಷ ಬ್ರಹ್ಮ ಬ್ರಹ್ಮದೇವ ಅಕ್ಷ ಸುಮಾಲಗೆ ದಕ್ಷತೆಯಿಂದಲೇ ಅಕ್ಷಯ ದೇವನ ವೀಕ್ಷಿಸಿ ನೋಡಲು ಅಕ್ಷ ಸುಮಾಲಗೆ ದಕ್ಷತೆಯಿಂದಲೇ ಅಕ್ಷಯ ದೇವನ ವೀಕ್ಷಿಸಿ ನೋಡಲು ದಕ್ಷಾಯಿಣಿಯ
ಬಾಸಿತದೆ ಬಾವಿಸಿ ಬಾಸುರ ದೇ ಬಾಸಿತ ದೇ ಬಾವಿಸಿ ದಕ್ಷೇಂದ್ರ ದುರದೀರ ಗುಣ ಸಾಂದ್ರನೆ ದಕ್ಷ ಬ್ರಹ್ಮ, ನಿನ್ನ ಸತಿಸುತೆಯರೆಂಬ ಲೋಕ ಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಶಕ್ತಿಯರಲ್ಲಿ ಒಂದಾಗುವ ಭಕ್ತಿಯನ್ನು ಈ ಜಗತ್ತಿಗೆ ಹರಡಿದ ನೀನೇ ಭಾಗ್ಯಶಾಲಿ. ಇದೆಲ್ಲವೂ ಮೂರು ಮೂರ್ತಿಗಳಾದ ನಿಮ್ಮಯ ಕರುಣವಲ್ಲವೇ? ಕೇಳಿದೆಯ ಜಲ ಬ್ರಹ್ಮ, ಬ್ರಹ್ಮನಾಡಿದ ಮಾತುಗಳನ್ನು. ದಕ್ಷದೇವ, ಏನು ವೈಭವವೋ ದಕ್ಷಲೋಕದ ಸಂಭ್ರಮವೋ, ಏನು ವೈಭವವೋ ಏನು ವೈಭವವೋ ದಕ್ಷಲೋಕದ ಸಂಭ್ರಮವೋ ಏನು ವೈಭವವೋ. ರತ್ನಗಳಿಂದ ಕೂಡಿದ ದಕ್ಷಲೋಕದ ಸಂಭ್ರಮವೋ, ಮುತ್ತು ರತ್ನಗಳಿಂದ ಕೂಡಿದ ದಕ್ಷಲೋಕದ ಸಂಭ್ರಮವೋ ಏನು ವೈಭವವೋ, ದಕ್ಷಲೋಕದ ಸಂಭ್ರಮವೋ ಏನು ವೈಭವವೋ, ಏನು ವೈಭವವೋ, ಏನು ವೈಭವವೋ. ದಕ್ಷದೇವ, ಕರುಣವೇನು? ಆ ಕೋಸಿಂದ ಬೀಳುವ ತುಂತುರು ಮಳೆಯಂತೆ ಆ ಕುರುಡವು ನಿಮ್ಮಿಂದ ಹೊರಬೀಳಬೇಕು ಈ ಗಂಧರ್ವರಿಗೆ. ಹೌದು ಹೌದು, ಎಲ ಈ ಗಂಧರ್ವ ಪತಿಯಾದ ವಸುಂಧರ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈ ಡೇರಿ ತನ್ನ ಮನದಾಸೆ ಪದ್ಮದೇವಿಯಲ್ಲಿ ಅದಾವ ಸಂಬಂಧದ ಸಂಭ್ರಮವು ನನ್ನ ಹೃದಯವನ್ನು ಸುತ್ತುಗಟ್ಟು ನಲಿದಾಡುತ್ತಿರುವುದು. ಸ್ಥಿರನಾಗು ಗಂಧರ್ವ ರಾಜ, ನಿನ್ನ ಮನದಾಸಿ ಎಂಬ ದಿವ್ಯ ಮಂಟಪದಲ್ಲಿ ಮಧುವಣಿಗನಾಗು ಚಂದ್ರಮ್ಮ. ಮಧುವಣಿಗ ತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾದ ದಕ್ಷಲೋಕಕ್ಕೆ ಕುಮುದ ಮಿತ್ರ, ನಿನಗಾಗಿ ಜನಿಸಿರುವಳ ರೋಹಿಣಾದೇವಿ. ರೋಹಿಣಿ ಹಾದಿಯಾಗಿ ನನ್ನ 27 ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು, ಸಂತೋಷವೇ? ಕುಡಿವರೇ ತನ್ನ ಮನದಾಸೆ, ಮಂದಾರವಲ್ಲಿಯ ಹಸುರ ಎಂಬ ತರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಅದೇಕೆ ದಕ್ಷದೇವ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತೋ? ಪ್ರೇಮ ಒಂದು, ಪ್ರಣಯ ಹಲವಾರು, ಅಂಗ ಅನಂತ ರೂಪ. ಇದು ನಿನ್ನ ಜ್ಞಾಪಕದಲ್ಲಿ ಚಂದ್ರಮ್ಮ, ನನ್ನ ಎಲ್ಲ ಪುತ್ರಿಯರಲ್ಲೂ ಒಂದೇ ಸಮಾನ ಧರ್ಮವಿರಬೇಕು. ಅದು ಅಲ್ಲದೆ ಧಗ ಧಗಿಸಲ್ ಕೋಲೋಗ್ನಿಯಂ, ಧಗ ಧಗಿಸಲ್ ಕೋಲೋಗ್ನಿಯಂ, ಧಗ ಧಗಿಸಿ ಮೆರೆಯಲ್ ಭಯಂಕರ ಭೈರವಿಯ ಗೋಸದಿ. ಧಗ ಧಗಿಸು ಈ ದಕ್ಷ ವೀರನ, ಧಗ ಧಗಿಸು ಈ ದಕ್ಷ ವೀರನ, ಸೈಸು ನೀ ಗೌಡ ಪ್ರತಿಜ್ಞಯಂ, ಸೈರಿಸು ಕುಮುದ ಮಿತ್ರ. ಆ ಇದೇ ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಆಗ್ನೆ ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯು. ದೇವದೇವಾಲಯದ ಪರಶಿವನನ್ನು ನಿನ್ನ ಜಾಮಾತನನ್ನಾಗಿ ಮಾಡಿಕೊಂಡು ಆತನಿಗೆ ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಫಲದಿಂದ
ಶಾಂತನಾಗು ಭೃಗುದೇವ, ಶಾಂತನಾಗು. ಕಾಲವು ಸಮೀಪಿಸಿತು. ನಾಗಸರ್ಪದ ರಥದೆಡೆಯಂತೆ ದೇವನಾರಿಯರು ಆರತಿ ನೀಡಿದು ಶಿವಸತೆಯರ ವಿವಾಹದಲ್ಲಿ ವರ್ತಿಸರು. ಎಲ್ಲರೂ ಶಾಂತತೆಯಿಂದ ವರ್ತಿಸಬೇಕು. ಎಲೈ ಸೌಭಾಗ್ಯ ಸಾಲಿನಿಯರೇ, ಮಧುವಣಗಿತ್ತಿಯರೇ, ನಿಮ್ಮ ಮುದ್ದಾದ ಆಸ್ತವು ಹೂಮಾಲೆಗಳಿಂದ ರಂಜಿಸಲಿ. ಅದುವಲ್ಲದೆ ಈ ದಿವ್ಯ ಪೀಠದ ಮೇಲೆ ಕುಳಿತಿರುವ ನಿಮ್ಮ ಪ್ರಣಯ ಪ್ರೇಮದ ಕೊರಳಿನಲ್ಲಿ ಹಾರಾಡಲಿ ಆ ದಿವ್ಯ ಮಾಲೆಗಳು. ಇದರಲ್ಲಿ ಸತಿಯೇ ಮೊದಲನೇ ಸುತೆ. ನಮಗಿಂದು ಕೂಡಿ ಬಂತೆ ಕಂಕಣ ಬಲ,
ಗಜ ಗಜಗಿಸಿದ ದಕ್ಷ ಲೋಕದಲ್ಲಿ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ಶಿವಸತಿಯರ ಕಲ್ಯಾಣ ಜಗ ಜಗ ಜಗಿಸಿದೆ ದಕ್ಷ ಲೋಕದಲ್ಲಿ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ಶಿವಸತಿಯರ ಕಲ್ಯಾಣ ಮಂತ್ರ ಘೋಷಗಳ ನಾದಿ ಹರ್ಷೋದ್ಗಾರದ ಸೋಗಿನಲ್ಲಿ ಪುರುಷೋತ್ತಮರ ಎದುರಿನಲ್ಲಿ ಹರ್ಷೋದ್ಗಾರದ ಸೋಗಿರಲಿ ಪುರುಷೋತ್ತಮರ ಎದುರಿನಲ್ಲಿ ಈ ಶುಭ ದಿನದಲ್ಲಿ ಬಹು ಸಂಭ್ರಮದಲ್ಲಿ ವಿಧ ವಿಧ ತೆರೆದಲ್ಲಿ ಈ ಭವನದಲ್ಲಿ ಜಗ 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 ಜಗಿಸಿದ ದಕ್ಷ ಲೋಕದ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ಶಿವಸತಿಯರ ಕಲ್ಯಾಣ ರಾಜಹರಿ ನೆರೆದಿರೆ ಭೃಗು ಮುನಿಯರಸಿರೆ ನಾರದ ಬ್ರಹ್ಮ ದೀಚಿ ಮೋಹಸ್ತಿ ರಾಜಹರಿ ನೆರೆದಿರೆ ಭೃಗು ಮುನಿಯರಸಿರೆ ನಾರದ ಬ್ರಹ್ಮ ದೀಚಿ ಮೋಹಸ್ತಿ ಯಕ್ಷ ಗಂಧರ್ವ ಕಿನ್ನರರೆಲ್ಲ ಪರಿ ಪರಿ ಎಂದಲಿ ಪರಿ ಶೋಭಿಸಿರೆ ಯಕ್ಷ ಗಂಧರ್ವ ಕಿನ್ನರರೆಲ್ಲ ಪರಿ ಪರಿ ಎಂದಲಿ ಪರಿ ಶೋಭಿಸಿರೆ ಜಗ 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 ಜಗಿಸಿದ ದಕ್ಷ ಲೋಕದ ಚಂದ್ರನ ಕಲ್ಯಾಣ ವಸುಂದರ ಕಲ್ಯಾಣ ಶಿವಸತಿಯರ ಕಲ್ಯಾಣ ತಿರುಪತಿ ನಗರಿಯು ಬೆರಗುಗೊಂಡಿದೆ ಅಳಕಾವತಿಯ ಅಂದ ಕುಂದಿದೆ ದಕ್ಷ ಕೀರ್ತಿಯು ಮುಗಿಲು ಮುಟ್ಟಿದೆ ತಿರುಪತಿ ನಗರಿಯು ಬೆರಗುಗೊಂಡಿದೆ ಅಳಕಾವತಿಯ ಅಂದ ಕುಂದಿದೆ ದಕ್ಷ ಕೀರ್ತಿಯು ಮುಗಿಲು ಮುಟ್ಟಿದೆ ರತಿಕರ ಮನದಲ್ಲಣಿಸುತ್ತಿದೆ ಬಹುರತಿಕರ ಎಡೆ ಜಲ್ಲಣಿಸುತ್ತಿದೆ ರಸಿಕರ ಮನ ತಲ್ಲಣಿಸುತ್ತಿದೆ ಪೌರತಿಕರ ಎದೆ ಜಲ್ಲೆನಿಸುತ್ತಿದೆ ಕೊರ ಪಂಡಿತರಿಂದ ಕಂಗೊಳಿಸುತ್ತಿದೆ ಅದು ಒಡೆಗ ಬಂದಿರ ಏಯ್ ತಕ್ಷಪತಿಯ ನಗರ ಜಗ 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 ಜಗಿಸಿದ ತಕ್ಷ ಲೋಕದ ಚಂದ್ರ ಕಲ್ಯಾಣ ವಸುಂದರ ಕಲ್ಯಾಣ ಶಿವಸತಿಯರ ಕಲ್ಯಾಣ ಸುರಪತಿ ನಗರಿಯು ಬೆರಗುಗೊಂಡಿದೆ ಅಳಕಾವತಿಯ ಅಂದ ಕುಂದಿದೆ ದಕ್ಷ ಕೀರ್ತಿಯು ಮುಗಿಲು ಮುಟ್ಟಿದೆ ಸುರಪತಿ ನಗರಿಯು ಬೆರಗುಗೊಂಡಿದೆ ಅಳಕಾವತಿಯ ಅಂದ ಕುಂದಿದೆ ದಕ್ಷ ಕೀರ್ತಿಯು ಮುಗಿಲು ಮುಟ್ಟಿದೆ ರತಿಕರ ಮನದಲ್ಲಡಿಸುತ್ತಿದೆ ಬಹುರತಿಕರ ಎದೆ ಚಲ್ಲಡಿಸುತ್ತಿದೆ ರಸಿಕರ ಮನದಲ್ಲಣಿಸುತ್ತಿದೆ ಪೌರತಿಕರ ಎದೆ ಜಲ್ಲೆನಿಸುತ್ತಿದೆ ಕೊನ ಪಂಡಿತರಿನ್ ಕಂಗೊಳಿಸುತ್ತಿದೆ ಅದು ಒಡೆಗ ಬಂದಿರ ಏ ದಕ್ಷಪತಿಯ ನಗರ ಜಗ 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 ಜಗಿಸಿದ ದಕ್ಷ ಲೋಕದ ಚಂದ್ರ ಕಲ್ಯಾಣ ವಸುಂದರ ಕಲ್ಯಾಣ ಶಿವಸತಿಯರ ಕಲ್ಯಾಣ ಶಿವನು ನಿನಮಾಡಿಕೊಳ್ಳುತ್ತಿರುವ ಕನಕಾಂಬರ ಶಿವ
ಸುದೆಯರು ಮುದದಿಂದ ಬರಿ ಶಿವರ ದರ್ಶನ ಸುದೆಯರು ಮುದದಿಂದ ಬರಿ ಸುತಾಗಿಂದೆ ಶುಭ ದಿನವು ನಮಗಿಂದೆ ಶುಭ ದಿನವು ಸುಂದರ ನಯನ ಚಂದಿರನವನು Thank you.
ನಾನು ರಾಗದ ಸಮ್ಮೇಲನ ಆನಂದ ಇದು ಶಿವ ಸತಿಯ ಸತಿ
ಸರಿ ಗ ಬಾಪ ದ ನೀ ಸಪ್ತ ಸ್ವರ ಮಿಡಿದೆ ಬಿಡೆಯಲಿ ಶಾರದೆಯೇ ಸರಿ ಗ ಮಾಪ ದ ನೀ ಸಪ್ತ ಸ್ವರ ಸುರಲಯ ಸುಖದಳು ಭೂಮಿಯೊಳು ನಮಿಸಿದ ಸುರಮುನಿ ಗಣಗಳು ಮರುಸದೆ ಕುಡಿಸಿದ ಹರಿಪ್ರಿಯ ಹರಿಸುತ್ತ ನಿನ್ನನ್ನು ಸ್ಮರಿಸುತ್ತ ಎಂಥ ಸುಖವಿದು ಎಂಥ ಸುಭಗಿದು ಸರಿ ಗ ಮಾಪ ದ ನೀ ಸಪ್ತ ಸ್ವರ ಮಿಡಿದೆ ಮೀನೆಯಲ್ಲಿ ಶಾರದೆಯೇ ಸರಿ ಗ ಮಾಪ ದ ನೀ ಸಪ್ತ ಸ್ವರ ಶೃಂಗೇರಿಯಲ್ಲಿ ನೆಲಸಿರುವೆ ಶಂಕರ ಗೋಲಿದ ಕೀರ್ವಾಣಿ ನವನಾಗರಂಗಿನಿ ನವನಾಗರಂಗಿನಿ ಮಗದನಿದ ಮಗಮ್ಮ ಸರಿ ಗಮ ಪದನಿ ಸಪ್ತತ್ವದ ಮಿಡಿದೆ ಬೀಡೆಯಲ್ಲಿ ಶಾರದೆಯೇ ಸರಿ ಗಮ ಪದನಿ ಸಪ್ತತ್ವದ ಶ್ರೀಚಕ್ರಪೀಠದಿ ನಾರಾಜಿಸುವೆ ಚತುರ್ವೇದಗಳ ಮಾತೆಯೇ ಶ್ರೀಚಕ್ರಪೀಠದಿ ನಾರಾಜಿಸುವೆ ಚತುರ್ವೇದಗಳ ಪ್ರಸ್ತುತ ಪಾಣಿ ಮಾಣಿಕ್ಯ ವೀಣ ಪ್ರಸ್ತುತ ಪಾಣಿ ಶಾರಮತಿ ಜನನಿ ಶಾರಮತಿ ಜನನಿ ಮಗದನಿದ ಮಗಮ ಸರಿ ಗಮ ಪದನಿ ಸಪ್ತತ್ವದ ಹಿಡಿದೆ ಬೀಣೆಯಲ್ಲಿ ಶಾರದೆಯೇ ಮಹಾದೇವ ಮಹಾದೇವ ದಕ್ಷ ಸುತೇರನ್ನು ವಿವಾಹವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳಿಗೆ ತೆರಳುತ್ತಿರುವರು. ಅವರುಗಳಲ್ಲಿ ಚಂದ್ರಮನು ತನ್ನ ಅನೇಕ ಮಂದಿ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳಿಸಿ ಅವರುಗಳಲ್ಲಿ ಹತಿ ಸೊಬಗಿನ ಸುಂದರಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಾದ ಸರಸ ಪ್ರೇಮವನ್ನು ಬೇರಿ ಶಿವಮೇರು ದರ್ಶನಾರ್ಥವಾಗಿ ಹೊರಟಿರುವನು. ಎಲ್ಲ ಸತಿಯರಲ್ಲಿಯೂ ಸಮಾನ ಭಾವನೆಯಿಂದಿರಬೇಕೆಂದು ಅನುಜ್ಞೆ ಮಾಡಿದ ದಕ್ಷ ಬ್ರಹ್ಮನಾದರೂ ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ ಮಹಾದೇವ ಜಟಾಜುಟಿ ಜಟ ಜುಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇ ಮಕುಟ ತಟ ನಿವಾಸ Thank you.
ಲಾಟ ಜೋಟ ಗಂಗಾ ಮಕುಟ ಶಶಿಲ ಲಾಟ ಶೋಭಿತ ಹೇ ಮಕುಟ ಘಟ ನಿವಾಸ ಹೇ ಮಕುಟ ಘಟ ನಿವಾಸ ದಿಟ ನಟ ವರ ಪಂಡಿತ ಪಶುಪದೇಶ ತ್ರಿಭುವನ ಪರಿಪಾಲಕ ದೋಷರಹಿತ ಪಾಪನಾಶ ಶ್ರೀ ಮಹೇಶ ಪಾಲಿತ ತ್ರಿಭುವನ ಪರಿಪಾಲಕ ತ್ರಿಪುರ ಶುರಾಂತಕ ತ್ರಿಶೂಲಧರ ತ್ರಿಧೇತ್ರಧರ ತ್ರಿಪುಂಡಲೋಲಧಾರಕ ತ್ರಿಶೂಲಧರ ತ್ರಿಧೇತ್ರಧರ ತ್ರಿಪುಂಡಲೋಲಧಾರಕ